नमस्कार वीक्षकरे, वेलकम बैक टू रघु एजुकेशन एंड पब्लिक इनफॉरमेशन। स्नेहितरे, नीवु एसबीआई बैंक ग्राहकरागिरुविरा, ई बैंक नल्ली खाते होंदिरुविरा, हागिद्दरे ई वीडियोवन्नु नीवु स्किप माडदे कोनेयवरेगू नोडलेबेकु। हौदु, स्टेट बैंक आफ् इंडिया तन्न ग्राहकरिगे महत्वद माहितियोंदन्नु नीडिद्दु, आ माहिति एनु एंबुदन्नु ई वीडियोदल्लि तिळियोण बन्नि। नीवु एसबीआई ग्राहकरागिद्दरे ईगले ई वीडियोगे लाइक कोट्टु नम्मन्नु प्रोत्साहिसि। इंत उपयुक्त माहितिया वीडियो पड़ियलू वीडियो केळगे केंपु अक्षरदल्लिरुव सब्सक्राइब बटन मेले क्लिक माड़ी पक्कदल्लि बरुव बेल बटन अन्नु ओत्ति आल अंत सेलेक्ट माड्कोळ्ळि। हौदु स्नेहितरे, देशद अति दोड्ड बैंक आद एसबीआई नल्लि नीवु खातेयन्न होंदिद्दरे तप्पदे ई वीडियोवन्नु नोडलेबेकु। नीवेनादरू ई माहितियन्नु तिळिदुकोळ्ळदिद्दरे मे नंतर निम्म खाते खंडितवागियू रद्दागलिदे मत्तु ई बैंकिन यावुदे बैंकिंग सौलभ्य निमगे सिगुवुदिल्ल। हौदु फ्रेंड्स, एसबीआई तन्न बैंक खाते ग्राहक महत्व अधिकृत ट्विटर खाते हंचिक ट्विटर खाते इंपार्टेंट अनाउंसमेंट त्राहक ट्विटर एसबीआई त्राहक महत्व एसबीआई नावे तरह खाते तम खात केवाईसी अंद्रे नो युवर कस्टमर प्रक्रिया कड़ाय विलंबवे नवीकरण अंद्रे रिन्यूअल मे 31ರೊಳಗೆ ಎಲ್ಲಾ ಖಾತೆದಾರರು ತಮ್ಮ ಕೆವೈಸಿ ಪ್ರಕ್ರಿಯೆಯನ್ನು ಕಡ್ಡಾಯವಾಗಿ ನವೀಕರಣ ಮಾಡಿಕೊಳ್ಳುವಂತೆ ಎಸ್‌ಬಿಐ ತನ್ನ ಗ್ರಾಹಕರಿಗೆ ತಿಳಿಸಿದೆ। ಒಂದು ವೇಳೆ ಗ್ರಾಹಕರು ಮೇ 31ರೊಳಗೆ ತಮ್ಮ ಖಾತೆಯ ಕೆವೈಸಿ ಅನ್ನು ರಿನ್ಯೂವಲ್ ಮಾಡದಿದ್ದರೆ ಮೇ 31ರ ನಂತರ ಖಾತೆಯನ್ನು ಸ್ಥಗಿತಗೊಳಿಸಲಾಗುವುದು ಹಾಗೂ ಎಲ್ಲಾ ಬ್ಯಾಂಕಿಂಗ್ ಸೇವೆಗಳನ್ನು ರದ್ದುಗೊಳಿಸಲಾಗುವುದು ಎಂದು ತನ್ನ ಗ್ರಾಹಕರಿಗೆ ಎಚ್ಚರಿಸಿದೆ। ಹೀಗಾಗಿ ಎಸ್‌ಬಿಐ ನಲ್ಲಿ ಖಾತೆ ಹೊಂದಿರುವವರೆಲ್ಲರೂ ಮೇ 31ರೊಳಗೆ ಕೆವೈಸಿ ಅನ್ನು ಮಾಡಿಸಲೇ ಬೇಕಾದ ಅನಿವಾರ್ಯತೆಗೆ ಸಿಲುಕಿದ್ದಾರೆ। ಕೆವೈಸಿ ಅನ್ನು ಕಡ್ಡಾಯವಾಗಿ ಮಾಡಿಸಬೇಕಾಗಿದ್ದು ಇದಕ್ಕಾಗಿ ಎಸ್‌ಬಿಐ ನಲ್ಲಿ ಖಾತೆ ಹೊಂದಿರುವವರೆಲ್ಲರೂ ತಮ್ಮ ಕೆವೈಸಿ ದಾಖಲೆಯಾದ ಆಧಾರ್ ಕಾರ್ಡ್, ವೋಟರ್ ಐಡಿ, ಪಾನ್ ಕಾರ್ಡ್, ಫೋಟೋ ಮತ್ತು ಬ್ಯಾಂಕ್ ಪಾಸ್‌ಬುಕ್ ನೊಂದಿಗೆ ತಮ್ಮ ಹತ್ತಿರದ ಎಸ್‌ಬಿಐ ಶಾಖೆಗೆ ಹೋಗಿ ಕೆವೈಸಿ ಅನ್ನು ನವೀಕರಿಸಬಹುದಾಗಿದೆ। ಕೊರೋನಾದಿಂದಾಗಿ ಕೆವೈಸಿ ರಿನ್ಯೂವಲ್ ಮಾಡುವ ಪ್ರಕ್ರಿಯೆಯನ್ನು ಎಸ್‌ಬಿಐ ಮೇ 31 ರವರೆಗೆ ವಿಸ್ತರಿಸಿದೆ। ಮೇ 31 ರೊಳಗೆ ಎಲ್ಲರೂ ಕೆವೈಸಿ ಅನ್ನು ಅಪ್ಡೇಟ್ ಮಾಡಿಸಲೇಬೇಕಾಗಿದೆ। ಕೊರೋನಾ ಸಾಂಕ್ರಾಮಿಕದಿಂದಾಗಿ ಬ್ಯಾಂಕಿಗೆ ಹೋಗಲು ಬಯಸದವರಿಗೆ ಎಸ್‌ಬಿಐ ಮತ್ತೊಂದು ಮಾರ್ಗವನ್ನ ತಿಳಿಸಿದ್ದು, ಗ್ರಾಹಕರು ತಮ್ಮ ಕೆವೈಸಿ ದಾಖಲೆಗಳನ್ನು ಪೋಸ್ಟ್ ಅಥವಾ ಬ್ಯಾಂಕಿನ ಇಮೇಲ್ ಐಡಿಗೆ ಕಳುಹಿಸಬಹುದು। ಬ್ಯಾಂಕಿನವರು ನಿಮ್ಮ ಖಾತೆಯ ಕೆವೈಸಿ ಅನ್ನು ಅಪ್ಡೇಟ್ ಮಾಡಿ ನಿಮಗೆ ಫೋನ್ ಮೆಸೇಜ್ ಅನ್ನು ಕಳುಹಿಸುವ ಮೂಲಕ ನಿಮ್ಮ ಕೆವೈಸಿ ಅಪ್ಡೇಟ್ ಆಗಿರುವ ಮಾಹಿತಿಯನ್ನು ನೀಡುವರು। ಎಸ್‌ಬಿಐ ಗ್ರಾಹಕರೇ, ಇದು ನಿಮ್ಮ ಬ್ಯಾಂಕಿನ ಐ ಅಲರ್ಟ್ ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್ ಆಗಿದ್ದು, ಕೂಡಲೇ ನಿಮ್ಮ ಖಾತೆಯ ಕೆವೈಸಿ ಅನ್ನು ಅಪ್ಡೇಟ್ ಮಾಡಿಸಿರಿ। ಎಸ್‌ಬಿಐ ಬ್ಯಾಂಕ್ ತನ್ನ ಗ್ರಾಹಕರಿಗೆ ನೀಡಿರುವ ಈ ಕೆವೈಸಿ ಅಪ್ಡೇಟ್ ಶಾಕ್ ನ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ನಮಗೆ ಕಮೆಂಟ್ ನಲ್ಲಿ ಬರೆದು ತಿಳಿಸಿರಿ। ಈ ಉಪಯುಕ್ತ ಮಾಹಿತಿಯ ವಿಡಿಯೋವನ್ನು ಎಲ್ಲಾ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಅವರಿಗೆ ಶೇರ್ ಮಾಡಿ ತಿಳಿಸಿ। ಈ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನೆಲ್ ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮನ್ನು ಪ್ರೋತ್ಸಾಹಿಸಿ। ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು। Thanks for watching this video. Please subscribe for more videos. If you like this video, click the like buttons and give your comments.